ಎಲ್ಲ ಸುಂದರ ಮಹಿಳೆಯರಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಆತ್ಮೀಯ ಶುಭಾಶಯಗಳು. ವೆರಿ ಹ್ಯಾಪಿ ಇಂಟರ್ನ್ಯಾಷನಲ್ ವುಮೆನ್ಸ್ ಡೇ. ಹ್ಯಾಪಿ ವುಮೆನ್ಸ್ ಡೇ. ಹ್ಯಾಪಿ ವುಮೆನ್ಸ್ ಡೇ. ಹ್ಯಾಪಿ ವುಮೆನ್ಸ್ ಡೇ. ಹ್ಯಾಪಿ ವುಮೆನ್ಸ್ ಡೇ ಟು ಎವ್ರಿವನ್. ಹ್ಯಾಪಿ ವುಮೆನ್ಸ್ ಡೇ. ಹ್ಯಾಪಿ ವುಮೆನ್ಸ್ ಡೇ. ಹ್ಯಾಪಿ ವುಮೆನ್ಸ್ ಡೇ. ಹ್ಯಾಪಿ ವುಮೆನ್ಸ್ ಡೇ. ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಹೆಣ್ಣು ನಾಡಿನ ಕಣ್ಣು. ಹೆಣ್ಣನ್ನ ನಾವು ಪ್ರಕೃತಿಗೆ ಹೋಲಿಸ್ತೀವಿ, ಭೂಮಿ ತಾಯಿಗೆ ಹೋಲಿಸ್ತೀವಿ, ಹಾಗೂ ದುರ್ಗಾದೇವಿಗೆ ಹೋಲಿಸ್ತೀವಿ. ಅಷ್ಟು ಶಕ್ತಿಶಾಲಿ ಅದೇ ಹೆಣ್ಣು ಮಗಳಾಗಿ, ತಾಯಾಗಿ, ಹೆಂಡತಿಯಾಗಿ, ಅಕ್ಕ ತಂಗಿಯಾಗಿ ಬಹಳಷ್ಟು ಪಾತ್ರಗಳನ್ನ ನಿರ್ವಹಿಸ್ತಾಳೆ. ಅಂತಹ ಹೆಣ್ಣು ಇವತ್ತಿನ ಸಮಾಜದಲ್ಲಿ ಸೋಷಿಯಲ್, ಪೊಲಿಟಿಕಲ್, ಎಕನಾಮಿಕಲ್, ಕಲ್ಚರಲ್ ಹೀಗೆ ಎಲ್ಲಾ ಕ್ಷೇತ್ರದಲ್ಲಿ ತನ್ನದೇ ಆದಂತಹ ಸಾಧನೆಯನ್ನು ಮದರ್ ತೆರೇಸಾ ಇಂದ ಹಿಡಿದು ಕಲ್ಪನಾ ಚಾವ್ಲಾ, ಸುಧಾ ಮೂರ್ತಿ, ಮೇರಿ ಕಾಮ್ ಹೀಗೆ ಬಹಳಷ್ಟು ಹೆಸರುಗಳನ್ನ ನಾ ಹೇಳಬಹುದು. ಆದ್ರೆ ಈ ಒಂದು March 8 ದಿನ ಈ ಮಹಿಳಾ ದಿನಾಚರಣೆಯನ್ನ ಯಾಕೆ ಆಚರಿಸ್ತಾರೆ ಅಂದ್ರೆ, ಈ ಎಲ್ಲ ಸಾಧನೆಯನ್ನ ಮಾಡಿದಂತ ಮಹಿಳೆಯರನ್ನ ಗುರುತಿಸಿ ಅವ್ರನ್ನ ಸನ್ಮಾನಿಸುವಂತ ಒಂದು ಪ್ರಯತ್ನ ಮಾಡ್ತಾರೆ. ನಿಮ್ಮೆಲ್ಲರಿಗೂ ಗೊತ್ತು, ಈ ಯೂಟ್ಯೂಬ್ನಲ್ಲಿ ನಂದು ಇದು 2nd ವಿಡಿಯೋ. ಸೊ ಈ ಒಂದು ದೊಡ್ಡ ಸಮುದ್ರದಲ್ಲಿ ಈಗ ತಾನೇ ಹೆಜ್ಜೆ ಇಟ್ಟಿದ್ದೀನಿ. ಟೆಕ್ನಿಕಲ್ ಆಸ್ಪೆಕ್ಟ್ ಆಗಲಿ ಅಥವಾ ಕಂಟೆಂಟ್ ಮೇಕಿಂಗ್ ಎಲ್ಲವನ್ನ ಕಲಿತಾ ಇದ್ದೀನಿ. ವಿಡಿಯೋ ಬೈ ವಿಡಿಯೋ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿದ್ದೀನಿ. ಆದರೆ ಇಷ್ಟು ಒಂದು ಸ್ಟ್ರಾಂಗ್ ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂದರೆ ನಾನು ಏನು ಮಾಡಬಹುದು ಅಂತ ಯೋಚಿಸ್ತಿದ್ದೆ. ನನಗನ್ನಿಸ್ತು, ಯಾಕೆ ನಾನು ನನ್ನ ಲೈಫ್ನಲ್ಲಿ ಇನ್ಫ್ಲೂಯೆನ್ಸ್ ಮಾಡಿರುವಂಥ ಕೆಲವು ಮಹಿಳೆಯರನ್ನು ಅವರು ಈ ಒಂದು ದಿನದ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳಬಾರ್ದು, ಅವರ ಒಂದು ಅನಿಸಿಕೆ ಅಭಿಪ್ರಾಯವನ್ನು ಇವತ್ತಿನ ನನ್ನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬಾರ್ದು ಅಂದ್ಕೊಂಡೆ. ರಿಕ್ವೆಸ್ಟ್ ಮಾಡಿದ್ರೆ ಎಲ್ಲರೂ ತಮ್ಮ ಬ್ಯುಸಿ ಲೈಫಿಂದ ಟೈಮ್ ತೊಗೊಂಡು ನಮ್ಮ ಜೊತೆ ಮಾತಾಡಿದ್ದಾರೆ. ನೋಡೋಣ ಬನ್ನಿ. ಹಾಗಾದರೆ ಇವತ್ತಿನ ಸ್ಪೆಷಲ್ ವಿಮೆನ್ಸ್ ಡೇ ನಿಮ್ಮ ದೇವಿಕಾ ಕನ್ನಡ ವ್ಲಾಗ್ ಶುರು ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ದೇವಿಕಾ. ಮೊದಲನೇದಾಗಿ ನನಗೆ ಜನ್ಮ ನೀಡಿದಂಥ ತಾಯಿ, ನನ್ನ ಲೈಫ್ನಲ್ಲಿ ತುಂಬ ದೊಡ್ಡ ಸಪೋರ್ಟ್ ಸಿಸ್ಟಮ್ ಅಂತ ಹೇಳಬಹುದು. ನನ್ನ ತಾಯಿ ಹಾಗೂ ಇಬ್ಬರು ಅಕ್ಕಂದರು ಬೆಂಗಳೂರಿಂದ, ಅವರು ವಿಮೆನ್ಸ್ ಡೇ ಬಗ್ಗೆ ಏನು ಹೇಳ್ತಾರೆ ನೋಡೋಣ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ತಾಯಿಯಾಗಿ ಸೆಳೆಹೋಳಿ ಹೆಣ್ಣು, ಅಕ್ಕನಾಗಿ ತಪ್ಪು ಸರಿಗಳನ್ನು ತಿದ್ದುವವಳು ಹೆಣ್ಣು, ತಂಗಿಯಾಗಿ ಕರುಣೆ ತೋರುವವಳು ಹೆಣ್ಣು, ಹೆಂಡತಿಯಾಗಿ ಬಾಳು ಬೆಳಗುವವಳು ಹೆಣ್ಣು. ಹೆಣ್ಣೆ ಬಾಳಿನ ಕಣ್ಣು ಅಲ್ವಾ? ಹ್ಯಾಪಿ ವಿಮೆನ್ಸ್ ಡೇ. ನಮಸ್ಕಾರ, ನಾನು ರೀನಾ ಕೃಷ್ಣಪ್ಪ. ವಿವಿಧ ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ಛಾಪನ್ನ ಮೂಡಿಸಿ ಸಾಧನೆ ಮಾಡಿರುವಂತಹ ಬಹಳಷ್ಟು ಜನ ಮಹಿಳೆಯರಿಗೆ ಹಾಗೂ ಈ ವಿಡಿಯೋವನ್ನ ವೀಕ್ಷಿಸುತ್ತಿರುವಂತಹ ಎಲ್ಲ ಸುಂದರ ಮಹಿಳೆಯರಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಆತ್ಮೀಯ ಶುಭಾಶಯಗಳು. ಹಿಂದಿನ ಕಾಲದಲ್ಲಿ ಹೊರಗಡೆ ಹೋಗೋದಾಗ್ಲಿ, ವಿದ್ಯಾಭ್ಯಾಸ ಮಾಡೋದಾಗ್ಲಿ, ಕೆಲಸ ಮಾಡೋದಾಗ್ಲಿ ಬರೀ ಗಂಡಸರಿಗೆ ಮಾತ್ರ ಸೀಮಿತವಾಗಿತ್ತು. ದೇಶ ಬದಲಾಗಿದೆ, ಸಮಯ ಬದಲಾಗ್ತಾ ಇದೆ, ನಾವು ಬದಲಾಗ್ತಾ ಇದ್ದೀವಿ. 4 ಗೋಡೆ ಮಧ್ಯದಲ್ಲಿ ಇರುವಂತಹ ಹೆಣ್ಣು, ಕೈಯಲ್ಲಿ ಸೌಟನ್ನು ಹಿಡಿದಂತ ಹೆಣ್ಣು ಇಂದು ದೇಶವನ್ನ ಆಳ್ತಾ ಇದ್ದಾರೆ. ಸಮಯ ಮುಖ್ಯವಾಗುವುದಿಲ್ಲ, ನಿಮ್ಮ ವಯಸ್ಸು ಮುಖ್ಯವಾಗುವುದಿಲ್ಲ, ಸಾಧನೆ ಮಾಡಿ ತೋರಿಸುವಂತಹದ್ದು ಬಹಳನೇ ಮುಖ್ಯವಾಗಿದೆ. ಈ ವಿಶೇಷವಾದ ದಿನದಂದು ನನ್ನ ಬಾಲ್ಯದ ಸ್ನೇಹಿತೆ ಆಗ ಉದ್ಯಾ ಟಿವಿನಲ್ಲಿ ತಮ್ಮದೇ ಆದ ಶೈಲಿಯಲ್ಲಿ ಆಂಕರಿಂಗ್ ಮಾಡ್ತಾ ಇರುವಂತಹ ದೇವಿಕಾ ಅವರು ಈಗ ಅವ್ರದೇ ಆದಂತಹ ಯೂಟ್ಯೂಬ್ ಚಾನೆಲ್ ನ ತೆರೀತಾ ಇದ್ದಾರೆ. ಹೆಚ್ಚಿನ ಸಬ್ಸ್ಕ್ರಿಪ್ಷನ್, ಹೆಚ್ಚಿನ ಥಮ್ಸ್ ಅಪ್ ನೀವು ನೀಡಿ. ಆಲ್ ದ ಬೆಸ್ಟ್, ಮಚ್ ಲವ್ ಫ್ರಮ್ ರೀನಾ. ನಮಸ್ಕಾರ ಎಲ್ಲರಿಗೂ, ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನಾವು ಇಂದು ವಿಮೆನ್ಸ್ ಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ನನ್ನ ಪ್ರಕಾರ ಎವ್ರಿ ಡೇ ಇಸ್ ಎ ವಿಮೆನ್ಸ್ ಡೇ. ನಾವು ಯಾವಾಗ ಸೇರ್ತೀವೋ ಅದೊಂದು ದೊಡ್ಡ ಸೆಲೆಬ್ರೇಷನ್ ಆಗಿರುತ್ತೆ. ಸೊ ಒನ್ಸ್ ಅಗೇನ್ ನಮ್ಮ ಕಡೆಯಿಂದ ಹ್ಯಾಪಿ ವಿಮೆನ್ಸ್ ಡೇ. ನನ್ನ ಹಾಗೂ ನನ್ನ ಮಗಳ ಭರತನಾಟ್ಯಂ ಟೀಚರ್, ಇವ್ರಿಗೆ ಇಬ್ರು ಗಂಡ್ಮಕ್ಳು ಹಾಗೂ IT ಪ್ರೊಫೆಷನಲ್, ನೋಡಿ ಏನೆಲ್ಲ ಮಾಡ್ತಾರೆ ಅಂತ. ಸುಷ್ಮಾ ಪ್ರಸಾದ್ ಅಂತ ಇವರ ಹೆಸರು. ಹಾಗೂ ಇನ್ನೂ ಇಂಪಾರ್ಟೆಂಟ್ ಏನು ಅಂದ್ರೆ ನಮ್ಮ ಮೈಸೂರಿನವರು. ಸುಷ್ಮಾ ಏನ್ ಹೇಳ್ತಾರೆ ಅಂತ ನೋಡೋಣ. ನಾನು ಸುಷ್ಮಾ ಪ್ರಸಾದ್. ಇರುವ ಎಲ್ಲಾ ಮಹಿಳೆಯರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಹ್ಯಾಪಿ ವುಮೆನ್ಸ್ ಡೇ. ಇವತ್ತು ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ,
ಒಬ್ಬ ಮಹಿಳೆಯಾಗಿ ನಾವು ಒಂದು ಮಗಳ ಪಾತ್ರ, ಆಮೇಲೆ ಹೆಂಡತಿಯ ಪಾತ್ರ, ತಾಯಿಯ ಪಾತ್ರ, ಸೊಸೆಯ ಪಾತ್ರವನ್ನೆಲ್ಲ ನಿಭಾಯಿಸ್ಕೊಂಡು ಬರ್ತಾ ಇದ್ದೀವಿ. ನಾನು ಒನ್ ಇಂಪಾರ್ಟೆಂಟ್ ಥಿಂಗ್ ನಾನು ಏನು ಹೇಳಿ ಮೆನ್ಷನ್ ಮಾಡಬೇಕು ಅಂದರೆ, ನಿಮ್ಮ ವರ್ತ್ ಈ ದಿನ ರಿಯಲೈಸ್ ಮಾಡ್ಕೊಳ್ಳಿ. ವಾಟ್ ಯುವರ್ ವರ್ತ್ ಟು ಯುವರ್ ಸೆಲ್ಫ್ ಆ್ಯಂಡ್ ಟು ಯುವರ್ ಫ್ಯಾಮಿಲಿ ಆ್ಯಂಡ್ ಟು ಯುವರ್ ಕಮ್ಯುನಿಟಿ. ಅದು ಮಾತ್ರ ಯಾರೂ ಮರಿಬೇಡಿ, ದ್ಯಾಟ್ ಯು ಆರ್ ನಾಟ್ ಲೆಸ್ ಟು ಎನಿ ಒನ್. ನಿಮ್ಮ ಕ್ಷೀಣ ಅಂತ ಅಂದ್ಕೊಳ್ಳೇಬಾರ್ದು. ಯು ಆರ್ ಇನ್ ಪಾರ್ಟ್ ಎವ್ರಿ ಒನ್ ಇನ್ ದ ಸೊಸೈಟಿ. ನಾನು ಈ ಮೆಸೇಜು ಇರೋ ಎಲ್ಲ ಹೆಂಗಸರಿಗೂ ಹೇಳಕ್ಕೆ ಇಷ್ಟ. ಡ್ಯಾಲಸ್ ಇಂದ ಕೃಷ್ಣವೇಣಿ ಈ ಮೆಸೇಜ್ ನ ಕಳಿಸಿದ್ದಾಳೆ. ಅವಳ ಫ್ರೆಂಡ್ಸ್ ಪ್ರಬ್ನೀತ್ ಹಾಗೂ ಸಿಮರ್ಗೆ ಕನ್ನಡ ಬರೋದಿಲ್ಲ, ಆದ್ರೂ ಸಹ ನನ್ನ ಫ್ರೆಂಡ್ ಈ ಹೀಗೆ ಒಂದು ಪ್ರಯತ್ನ ಮಾಡ್ತಿದ್ದಾಳೆ, ವಿಲ್ ಯು ಬಿ ಪಾರ್ಟ್ ಆಫ್ ದ ವಿಡಿಯೋ ಅಂತ ಕೇಳಿದ್ರೆ ಓಲಾಟೆಡ್ಲಿ ಒಪ್ಕೊಂಡು ಮಾತಾಡಿದ್ದಾರೆ. ದಟ್ಸ್ ವೆರಿ ಕೈಂಡ್ ಆಫ್ ಯು ಗೈಸ್, ಥ್ಯಾಂಕ್ ಯು ಸೋ ಮಚ್. ನಮಸ್ಕಾರ ಎಲ್ಲರಿಗೂ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳು. ನಾನು ಇವತ್ತು ನನ್ನ ಫ್ರೆಂಡ್ಸ್ ಜೊತೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ. ಐ ರಿಯಲಿ ಅಪ್ರಿಷಿಯೇಟ್ ದೇರ್ ಸಪೋರ್ಟ್ ಇನ್ ಮೈ ಲೈಫ್. ದಟ್ಸ್ ಹೌ ವಿ ಆರ್ ಸೆಲೆಬ್ರೇಟಿಂಗ್. ಓಕೆ ಸ್ನೇಹಿತರೆ, ಈಗ ನಾನಿದ್ದೀನಿ ನನ್ನ ಲೈಫ್ ನಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ಇಬ್ರು ನನ್ನ ಫ್ರೆಂಡ್ಸ್ ಜೊತೆ. ಇವರು ನಾ ಇರುವಂತ ಸಿಟಿಯಲ್ಲೇ ಇರ್ತಾರೆ. ಆ ಸಪ್ತ ಸಾಗರಗಳನ್ನ ದಾಟಿ ಹೀಗ್ ಬಂದು ಒಂದು ಈ ಒಂದು ದೇಶದಲ್ಲಿ ಇದ್ದಾಗ ನಮ್ ಸುತ್ತಲೂ ಯಾರು ಇರ್ತಾರೋ ಅವರೇ ನಮ್ಮ ಅಕ್ಕ ತಂಗಿಯರು, ಇವರೇ ನಮ್ಮ ಅಕ್ಕಂದ್ರು. ಈಗ ಸದ್ಯಕ್ಕೆ ಹೇಳ್ಬೇಕು ಅಂದ್ರೆ ಅವ್ರಿಗೆ ಕನ್ನಡ ಅರ್ಥ ಆಗಲ್ಲ, ನಾನು ಏನ್ ಮಾತಾಡ್ತಿದ್ದೀನಿ ಅಂತ ಯೋಚಿಸ್ತಿರ್ತಾರೆ. ಐ ಆಮ್ ಟಾಕಿಂಗ್ ಓನ್ಲಿ ಗುಡ್ ಥಿಂಗ್ಸ್ ಅಬೌಟ್ ಯು. ಓಕೆ ಪ್ರಿಯಾಂಕಾ, ವಾಟ್ ಯು ಹ್ಯಾವ್ ಟು ಸೇ ಅಬೌಟ್ ವಿಮೆನ್ಸ್ ಡೇ? First of all, I would like to wish all the viewers a very happy International Women's Day. Perfect. And I'm a housewife, I run a catering business. But what I have learned, and I have been working before, like I was with Citibank. Now what I feel with two kids, that it's very important that I get time out for myself, take care of myself. And taking care of yourself is not being selfish. Like if you are happy, your entire family will be happy, your kids will be happy. So just take care of yourself. It's okay, Shraddha, what do you have to say? I like to wish everyone a happy Women's Day. As a woman, I believe that we should support each other and help each other, not be judgmental, understanding with each other, and support whatever way we can instead of pulling each other leg and talking behind our backs, what normally we are famous for. But I really, really think that, you know, leave everything behind and support each other. Adu Dhanya mane, idu nammane. Dhanya is my neighbor. Dhanya bandu ಕೇರಳದವರು, ಆದ್ರೆ ಬೆಂಗಳೂರಲ್ಲಿ ಹುಟ್ಟು ಬೆಳೆದಿರೋದು. ಫಸ್ಟ್ ಟೈಮ್ ನಂಗೆ ಸಿಕ್ಬಿಟ್ಟು ನಾನು ಕನ್ನಡ ಮಾತಾಡ್ತೀನಿ ಅಂದಾಗ ಐ ವಾಸ್ ಸೋ ಹ್ಯಾಪಿ. ಧನ್ಯಾ ಕೂಡ ತುಂಬಾ ಖುಷಿಯಾಗಿತ್ತು, ರೈಟ್? ಸೊ ಧನ್ಯಾ ಐಟಿ ಪ್ರೊಫೆಷನಲ್, ಹಾಗೆ ಇಬ್ರು ಮಕ್ಕಳಿದ್ದಾರೆ. ಧನ್ಯಾ, ವಿಮೆನ್ಸ್ ಡೇ ಬಗ್ಗೆ ನೀನ್ ಏನ್ ಹೇಳ್ತೀಯಾ? ನಮಸ್ಕಾರ, ನಮಸ್ಕಾರ, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ? ಸೋ ಸ್ವೀಟ್. ಓಕೆ, ಬಾಯ್ದೇವೆ, ನಾವಿಲ್ದೇ ಇದ್ರೆ ಈ ಲೋಕಾನೇ ಏನಾಗ್ತಿತ್ತೇನೋ ಅಲ್ವಾ? ಹೌದು, ನಾವಿರೋದಕ್ಕೆ ಸೃಷ್ಟಿ ಅಲ್ವಾ? ವುಮೆನ್ಸ್ ಡೇ, ಹ್ಯಾಪಿ ವುಮೆನ್ಸ್ ಡೇ. ಫಸ್ಟ್ ಆಫ್ ಆಲ್, ನಮ್ಮ ತಾಯಿ ಯಾವಾಗ್ಲೂ ಹೇಳ್ತಿದ್ರು ಮೋರ್ ಇಂಪಾರ್ಟೆಂಟ್ ಥಿಂಗ್ಸ್, ಅದೇ ನಾನು ನಿಮ್ಗೆ ಹೇಳ್ತೀನಿ. ಸೆಲ್ಫ್ ರೆಸ್ಪೆಕ್ಟ್ ತುಂಬಾನೇ ಇಂಪಾರ್ಟೆಂಟು, ಅದು ಯಾರಿಗೂ ಬಿಟ್ಕೊಡ್ಬೇಡಿ. ಮಕ್ಕಳಾದ್ರೂ, ಹಸ್ಬೆಂಡ್ ಆದರೂ, ಕೊಲೀಗ್ಸ್ ಆದರೂ, ಕೀಪ್ ಇಟ್ ಹೈ ಆನ್ ಯರ್ ಶೆಲ್ಫ್. ಎರಡನೇದೇನಂದ್ರೆ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್, ವಾಟ್ ಎವರ್ ಯು ಅರ್ನ್ ಲಿಟಲ್ ಬಿಟ್, ಬಟ್ ಐ ಥಿಂಕ್ ದಟ್ಸ್ ರಿಯಲಿ ಇಂಪಾರ್ಟೆಂಟ್ ಫಾರ್ ಯುವರ್ ಕಾನ್ಫಿಡೆನ್ಸ್. ಸೊ ಡೂ ವಾಟ್ ಎವರ್ ಬಿಟ್ ಯು ಕ್ಯಾನ್ ಡೂ. ಮೂರನೇದಂದ್ರೆ ಇಂಥ ಒಳ್ಳೆ ಒಳ್ಳೆ ಫ್ರೆಂಡ್ಸನ್ನು ಹಿಡ್ಕೊಳ್ಳಿ. ಒಳ್ಳೆ ಫ್ರೆಂಡ್ ಕನ್ಫರ್ಮ್ ಆಯ್ತು. ಇಟ್ಸ್ ವೆರಿ ಇಂಪಾರ್ಟೆಂಟ್ ಟು ಹ್ಯಾವ್ ಗುಡ್ ಗರ್ಲ್ ಫ್ರೆಂಡ್ಸ್, ಬಿಕಾಸ್ ಒಬ್ಬರನ್ನೊಬ್ಬರು ಸಪೋರ್ಟ್ ಮಾಡೋದು. ದಟ್ಸ್ ವೆರಿ ಮಚ್ ಟ್ರೂ. ದಿಸ್ ಇಸ್ ಜೂರಿ. ಜೂರಿ ಬಂದ್ಬಿಟ್ಟು ನನ್ನ ಬಿಗ್ ಸಿಸ್ಟರ್ ಸರ, ನ್ಯೂಯಾರ್ಕ್ ಸಿಟಿಯಲ್ಲಿ ಫೈನಾನ್ಷಿಯಲ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡ್ತಾರೆ. ಇಲ್ಲಿ ನ್ಯೂ ಜರ್ಸಿಯಲ್ಲಿ ಇದ್ದು ನ್ಯೂಯಾರ್ಕ್ ಕಮ್ಯೂಟ್ ಮಾಡುವಂತ ಬಹಳಷ್ಟು ಮಹಿಳೆಯರು ಗೊತ್ತು ಹೇಗಿರುತ್ತೆ ಲೈಫು ಅಂತ. 2 hours each way ಅಂದ್ರೆ ದಿನದಲ್ಲಿ 4 ಗಂಟೆಗಳ ಕಮ್ಯೂಟ್ ಅಲ್ಲಿ ಹೋಗುತ್ತೆ. ಜೂಡಿ, ವಿಮೆನ್ಸ್ ಡೇ ಬಗ್ಗೆ ಓಡಿ ಹಾಕಿ ಸರ್. ಗೋಯಿಂಗ್ ಬ್ಯಾಕ್ ಟು ನ್ಯೂಯಾರ್ಕ್, ದಟ್ಸ್ ಅ ಪಾಯಿಂಟ್ ವೇ ವಿ ಪ್ರೂವ್ ದಟ್ ದೇರ್ ಇಸ್ ನೋ ಇನ್ಇಕ್ವಾಲಿಟಿ. ಅಬ್ಸೊಲ್ಯೂಟ್ಲಿ, ಅಬ್ಸೊಲ್ಯೂಟ್ಲಿ. ಮೆನ್ ಅಂಡ್ ವಿಮೆನ್ ಆರ್ ಸೇಮ್ ಅಂಡ್ ದೇ ಹ್ಯಾವ್ ದೇರ್ ಓನ್ ಸ್ಟ್ರೆಂತ್ ಅಂಡ್ ವೀಕ್ನೆಸ್, ದಟ್ ಇಸ್ ವಾಟ್ ಇಟ್ ಇಸ್. And that's not to be a point that like a woman is better than men and men is better than. Definitely there is dependability and help is required from each other. That's true. And as a human being, what I wanted to convey a message on this day is we should always inspire others to do good in their life or just help them to reach their high potential so that
they can do the best in their life. I don't mean that okay, you have to go out and do workshops for doing this thing, but have their back and support. Yes, exactly. Support each other. And also, simple smile will help them smile in their life. That's it. That's true. Thank you. ನಂಗೆ ಇಬ್ರು ಹೆಣ್ಮಕ್ಳಿದ್ದಾರೆ, ಸೊ ಮನೆಯಲ್ಲಿ ಸ್ವಲ್ಪ ನಮ್ಮದೇ ಪವರ್ ಜಾಸ್ತಿ ಅಂತ ಹೇಳ್ಬೋದು. ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ. ಬೇಸಿಕಲಿ ಯಾ ಹೌಸ್ ವೈಫ್. ನನಗೆ ಕೆಲಸ ಮಾಡೋಕ್ಕೆ ಆಪರ್ಚುನಿಟಿ ಸಿಗಲಿಲ್ಲ ವೀಸಾ ಕಾರಣಾಂತರಗಳಿಂದ. ಸೊ ಹಾಗಂತ ನಾನು ಸುಮ್ಮನೆ ಮನೇಲಿ ಕೂತ್ಕೊಂಡು ಟೈಮ್ ಪಾಸ್ ಮಾಡೋದು ಅಂತಿಲ್ಲ. ಸ್ವಲ್ಪ ಈ ಕ್ರಾಫ್ಟ್ಸ್ ಬಗ್ಗೆ ಆ ಥರದ್ದೆಲ್ಲ ಮಾಡೋದಕ್ಕೆಲ್ಲ ಇಷ್ಟ. ಸೊ ಹಾಗಾಗಿ ಟೆರಕೋಟಾ ಜ್ಯುವೆಲ್ಲರಿ ಟ್ರೈ ಮಾಡಿದೆ, ಟೆರಕೋಟಾ ಜ್ಯುವೆಲ್ಲರಿ ಮಾಡ್ತೀನಿ, ಸೀರೆ ಕುಚ್ಚು ಕಟ್ಟೋದು ಕಲ್ತ್ಕೊಂಡೆ. ಹಿಂಗೆ ಎಲ್ಲ ವಿಡಿಯೋಗಳನ್ನ ನೋಡ್ಕೊಂಡು ಆದಷ್ಟು ನನಗೆ ನಾನೇ ಎಂಗೇಜ್ ಆಗಿಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ವುಮನ್ ಮಹಿಳೆ ಎಲ್ಲಾದರಲ್ಲೂ ಶಿ ಇಸ್ ಎನ್ ಅಚೀವರ್. ಅವರವರ ಪಾತ್ರದಲ್ಲಿ ಶಿ ಇಸ್ ಆಲ್ವೇಸ್ ಎನ್ ಅಚೀವರ್. ಎಷ್ಟು ನಾನು ಇಂಜಿನಿಯರಿಂಗ್ ಮಾಡಿದ್ರು, ನನಗೆ ಇಬ್ರು ಮಕ್ಕಳಿದ್ದಾರೆ, ಒಬ್ಳು 18 ವರ್ಷ, ಮಗನಿಗೆ 16 ವರ್ಷ, ಇಬ್ರು ಟೀನೇಜ್ ಮಕ್ಕಳು. ಸೊ ನಾನು ಇಂಜಿನಿಯರಿಂಗ್ ಮಾಡಿದ್ರು ಯುನೋ ಬಿಕಾಸ್ ಆಫ್ ಮೈ ಪ್ರಯಾರಿಟಿ ಐ ಡಿಂಟ್ ಸಿಟ್ ಅಟ್ ಹೋಮ್, ಪಕ್ಕದಲ್ಲೇ ಯಾವುದೋ ಒಂದು ಕೆಲಸ ಮಾಡಿಕೊಂಡು ವಿತ್ ದಟ್ ನನಗೆ ಹೆಲ್ಪ್ ನೋಡ್ಕೋಬೇಕು. ನಾನು ಚೆನ್ನಾಗಿದ್ರೆ, ಮಹಿಳೆಯರು ಚೆನ್ನಾಗಿದ್ರೆ ಮನೆ ಮಕ್ಕಳು ಎಲ್ಲ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ಸೊ ಯುನೋ ಐ ಸ್ಪೆಂಡ್ ಟೈಮ್ ಆನ್ ಅಟ್ ಲೀಸ್ಟ್ 1 ಅವರ್ ಒನ್ ಜಿಮ್ ಅಲ್ಲಿ ವರ್ಕೌಟ್ ಮಾಡಿಕೊಂಡು. ದಟ್ ಗಿವ್ಸ್ ಮೀ ಸೋ ಮಚ್ ಹ್ಯಾಪಿನೆಸ್ ನನಗೆ. ಓ, ಕೊನೆ ಎಲ್ಲ ಮಕ್ಕಳಿಗೆ, ಗಂಡನಿಗೆ, ಮನೆ ಎಲ್ಲ ನೋಡ್ಕೊಂಡ್ರು ಕೊನೆಯದಾಗಿ ನನಗೋಸ್ಕರ ನಾನು ಏನೋ ಮಾಡಿದೆ, ಅಟ್ ಲೀಸ್ಟ್ ನನ್ನ ಹೆಲ್ತ್ ನೋಡ್ಕೋತಾ ಇದ್ದೀನಿ ಅಂತ ಅನಿಸಿ ಒಂದು ಏನೋ ಒಂದು ಸಮಾಧಾನ. ಅರ್ಧ ಗಂಟೆ ಆದ್ರೂ ನಿಮಗೋಸ್ಕರ ಸ್ಪೆಂಡ್ ಮಾಡ್ಕೊಳ್ಳಿ ಟೈಮ್ನ. ದಟ್ ವಿಲ್ ಗಿವ್ ಸೋ ಮಚ್ ಹ್ಯಾಪಿನೆಸ್ ಅಟ್ ದ ಎಂಡ್ ಆಫ್ ದ ಡೇ. ನಾನು ಕಳೆದ 15 ವರ್ಷದಿಂದ US ನಲ್ಲಿದ್ದೀನಿ. ಈ 15 ವರ್ಷ ಆವತ್ತಿಂದ ಇವತ್ವರೆಗೂ ನನ್ನ ಜೊತೆ ನನ್ನ ಫ್ಯಾಮಿಲಿ ಆಗಿರೋರು ನಾವೆಲ್ಲರೂ ನಮ್ಮನ್ನ ನಾವೇ ಜರ್ಸಿ ಜಾಗ್ವಾರ್ಸ್ ಅಂತ ಕರಿತೀವಿ. ಮನೇಲಿ ನೋಡ್ಕೊಳ್ತಾರೆ, ಮಕ್ಕಳನ್ನ ನೋಡ್ಕೊತಾರೆ, IT ಜಾಬ್ ಮಾಡ್ತಾರೆ. ಸೊ ಇವ್ರ ಅರ್ಥದಲ್ಲಿ ವಿಮೆನ್ಸ್ ಡೇ ಏನು ಅಂತ ತಿಳ್ಕೊಳ್ಳೋಣ. ಹಾಯ್ ಗಾಯ್ಸ್, ಹ್ಯಾಪಿ ವುಮೆನ್ಸ್ ಡೇ ಟು ಎವ್ರಿ ಒನ್. ರಿಮೆಂಬರ್, ಯು ಆರ್ ಎನ್ ಏಂಜಲ್. ಬಿಲೀವ್ ಇನ್ ಯುವರ್ ಸೆಲ್ಫ್ ಆ್ಯಂಡ್ ಸೆಲೆಬ್ರೇಟ್ ಯುವರ್ ಅಚೀವ್ಮೆಂಟ್ಸ್. ಎಕ್ಸ್ಪ್ಲೋರ್ ಲೈಫ್ ಆ್ಯಂಡ್ ಎಂಜಾಯ್. ಡಿಯರ್ ಫೆಲೋ ವಿಮೆನ್, ಲವ್ ಯುವರ್ ಸೆಲ್ಫ್, ಬಿ ಕಂಪ್ಯಾಷನೇಟ್, ಸೆಟ್ ಯುವರ್ ಗೋಲ್ಸ್ ಬಟ್ ನಾಟ್ ಯುವರ್ ಲಿಮಿಟ್ಸ್. ನೆವರ್ ಬೆಗ್ ಫಾರ್ ಈಕ್ವಾಲಿಟಿ, ಬಿ ಯು. Break the barriers and celebrate yourself. Happy Women's Day. No one can make you feel inferior without your consent. Be strong, be you. Happy Women's Day. Woman is the backbone of the family. Take care of yourself. Happy Women's Day. ನಮ್ಮೆಲ್ಲರಿಗೂ ಅಕ್ಕ ಭಾರತ. ಅಕ್ಕ ನ್ಯೂಜೆರ್ಸಿಯಲ್ಲಿ ಇರುವಂತ ಪ್ರಾಮಿನೆಂಟ್ ಸ್ಕೂಲ್ನಲ್ಲಿ ಟೀಚರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಟೀಚರ್ ಅಂದ್ರೆ ವಿದ್ಯೆ ಕೊಡೋರು, ಅವರ ಒಂದು ಕೆಲಸ ತುಂಬಾ ಶ್ರೇಷ್ಠವಾದದ್ದು. ಸೊ ಅಕ್ಕ, ಟುಡೇ ವಿಮೆನ್ಸ್ ಡೇ, ಸೊ ವಾಟ್ ಇಟ್ ಮೀನ್ಸ್ ಟು ಯು? ಬೀಯಿಂಗ್ ಎ ಗರ್ಲ್, ಬೋರ್ನ್ ಆಸ್ ಎ ಗರ್ಲ್, ಅಂಡ್ ಐ ಹ್ಯಾವ್ 3 sisters, ಅಂಡ್ ಆಫ್ ಕೋರ್ಸ್ ದೇವಿಕಾ ಕಮ್ಸ್ ಫ್ರಮ್ 3 sisters, ಸೊ ವಿ ಹ್ಯಾವ್ ಅ ಥಿಂಗ್ ವೆರಿ ಸ್ಟ್ರಾಂಗ್. ಫಾರ್ ದ ಪಾಸ್ಟ್ 15 years ಐ ನೋ ದೇವಿಕಾ, ಅಂಡ್ ಆಸ್ ಅ ಫಾರ್ ಆಲ್ ದ ವಿಮೆನ್ ಔಟ್ ದೇರ್, ಬಿಲೀವ್ ಇನ್ ಯೋರ್ ಸೆಲ್ಫ್, ಬಿಲೀವ್ ಇನ್ ವಾಟ್ ಯು ಡೂ. ಸೊ ಡೂ ನಾಟ್ ಲಿಸನ್ ಟು ವಾಟ್ ಅದರ್ಸ್ ಸೇ. Your trust is more important on yourself. Ultimately, it makes you happy. Yes. Right? ಎಲ್ಲರೂ ತಮ್ಮ ಲೈಫ್ನಲ್ಲಿ ಬಿಸಿ ಆಗಿದ್ದಾರೆ, ಆದರೂ ಅವರ ಬಿಸಿ ಶೆಡ್ಯೂಲ್ ಇಂದ ಟೈಮ್ ತಗೊಂಡು ಹೀಗೊಂದು ವಿಡಿಯೋ ಮಾಡಿ ಕಳಿಸಿ ಅಂದ್ರೆ ನನಗೆ ಸಪೋರ್ಟ್ ಮಾಡೋದಕ್ಕೆ ವಿಡಿಯೋ ಮಾಡಿ ಕಳಿಸಿದ್ದಾರೆ. ನನಗೆ ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಸಾಲೋದಿಲ್ಲ. ಇಕ್ಕ ಪ್ರಯತ್ನ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ಖಂಡಿತ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಜೆಷನ್ಸ್ ತಿಳಿಸಿ. ಇದೆಲ್ಲ ನನಗೆ ಇನ್ನೂ ಹೊಸ್ತು, ಅದಕ್ಕೆ ನಿಮ್ಮೆಲ್ಲರ ಮೆಸೇಜಸ್ಗೆ ನನಗೆ ರಿಪ್ಲೈ ಮಾಡೋದಕ್ಕೆ ಸ್ವಲ್ಪ ಟೈಮ್ ತೊಗೊಳ್ತಾ ಇದೆ. ಆದರೆ ಐ ವಿಲ್ ಟ್ರೈ ಮೈ ಬೆಸ್ಟ್, ನಿಮ್ಮೆಲ್ಲ ಮೆಸೇಜಸ್ಗೆ ನಾನು ರಿಪ್ಲೈ ಮಾಡ್ತೀನಿ. ಹಾಗೆ ವಿತಿನ್ 72 hours ನನ್ನ ವೆರಿ ಫಸ್ಟ್ ವಿಡಿಯೋ, ನನ್ನ ಪರಿಚಯದ ವಿಡಿಯೋನ 1000 views ದಾಟಿದೆ, ಹಾಗೂ 100 subscribers ದಾಟಿದ್ದಾರೆ. ಇದು ನಿಜವಾಗ್ಲೂ ತುಂಬಾ ದೊಡ್ಡ ಸಪೋರ್ಟ್ ನನಗೆ. ಥ್ಯಾಂಕ್ ಯು, ಥ್ಯಾಂಕ್ ಯು, ಥ್ಯಾಂಕ್ ಯು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಹ್ಯಾಪಿ ವಿಮೆನ್ಸ್ ಡೇ.